ಪುಷ್ಟಿಷ್ಟ ಮೇ ವಿಭುಜ ಮೇ ಪ್ರಭುಜ ಮೇ ಭೂಯತ್ತ ಮೇ ಯಜಮಾನ
ಯೇಸು ಒಂದು ಪೂರ ಕಂಡಿರ್ತವನು ಅಂತ ಅವರೇ ದೇವರೇ ತಸ್ಯ ಪ್ರಕೃತಿಗೆ ಸೇರ್ಕೊಳ್ಳೇ ದೇವರು ಒಂದು ಸಂಕಲ್ಪ ಅವ್ರು ಮಾತ್ರ ದೇವೇಂದ್ರ ಒಂದು ಜಾಂಶ ಈ ಕೋಣಿಗೆ ಅವ್ರು ದೇವೇಂದ್ರ ಕೋಣಿಗೆ ಅಂತ ಅವರ ಗಾಳಿ ಬೀಜು ದೇವರ ಕೋಣಿಗೆ ಗಾಳಿ ಬೀಜ ಅಂಜನೆ ಅಗ್ನಿ ತನ್ನ ಉಷ್ಣತೆಯ ಪ್ರದರ್ಶನ ಅವರಿಗೋಸ್ಕರ ನನಗ ದೇವೇಂದ್ರ ಬೆಳೆಯೋಡ್ತಾರ ನೀರು ಪರಮಂದು ರೈಕೋಸ್ಕರ ಅಂದಾಗ ಅವು ದೇವರನ್ನ ಬೆಳೆಯೋಡ್ತಾರ ತಯಾರು ಮಾಡಿದಾಗ ಐಕ್ ಜ್ಞಾನ ಉಂಟು ಎಂದು ದೇವರ ಹತ್ರನೇ ಬೈತೀನಿ ಅಂದ್ರ ಮನುಷ್ಯ ಮಾತ್ರ ಅಂತಾರೆ ದೇವರಿಗೆ ಕೋಟಿ ಮನೆ ದೇವರಿಗೆ ಕಡಬಹುದು ಭೂಮಿ ರೈಕೋಸ್ಕರ ಅಂದಾಗ ಅಪ್ಪದ ಮನುಷ್ಯ ಎದೇ ರೀತಿ ಆಗಿ ಕರ್ತವ್ಯ ಹೇಳಿದ ಮಾತು ತಾನೆಲ್ಲ ತಿಂದು ನನ್ನ ಲೇಖಲ ತಿನ್ಪಾಲ ತಾನು ತಿಳ್ತು ನನ್ನ ಲೇಖಲ ತಿಳ್ಪಾಲ ತಾನು ಬೂತು ನನ್ನದೇನು ಗುಳ್ಪಾಯ ಮಾತ್ರ ಹೆಚ್ಚು ಅಪ್ಪನಾಗ ಮನುಷ್ಯನಿಗೆ ದೇಹ ಶರೀರ ಈ ಮನುಷ್ಯನ ಆಕಾರ ವಿಕಾರ ಪುರ ದಾನ ಮನಗ ಪರಮಾತ್ಮನ ಅಪ್ಪೇರ್ತಾವ ನನಗೆ ಪ್ರಾಪ್ತಿ ಆಗ ಭಗವಂತ ಸೃಷ್ಟಿ ಮಾಡ್ತೀನಿ ಪ್ರತಿ ಒಂದು ಚರಾಚರ ವಸ್ತುಗಳು ಪೂರ ಅವು ದೇವರ ಪಣಿ ಮನಕನೇ ಕೇಳೋಣ ಮನುಷ್ಯ ಮಾತ್ರ ಕೇಳೋಣ ನಿಜ ಅಚಾರ ಇರ್ತಾವಲ್ಲ ದಾನೆ ಮನಗ ಬೇರೆ ನಮ್ಮಿದ ರೋಗ ಸೀತೆ ಸಂಕಟಗಳು ಕಷ್ಟಗಳು ತಾಪತ್ರೆಗಳು ನಾಶ ಆಗುತ್ತೆ ನಾಶ ಆಗುತ್ತೆ ಹೂವಾವಲ್ಲಿ ಕಣ್ಣು ತೋರಿನ ಕ್ರಿಮಿ ಕೀಟೋದಾಗ ಮನುಷ್ಯ ನಾಶ ಆಗುತ್ತೆ ದುರ್ಬಲಾದ ಆಲೋಚನೆ ಮಾಡ್ತದೆ ಮನುಷ್ಯ ಅಂಡ್ ಅವ್ರು ಮಹಾ ಬಲಿಷ್ಠವಾಗಿ ಕ್ರಿಮಿ ಕೂತೊಟ್ಟಿಗೆ ಸೇರಿದ್ರೆ ಇಡೀ ಮನುಷ್ಯ ವರ್ಗನೇ ನಾಶ ಮಾಡ್ತದೆ ಅತಿ ದಿನ ಮನುಷ್ಯ ಮಾತ್ರ ಮಲಮಲ್ಲ ಪ್ರಾಣಿ ಇತ್ತು ನನ್ನ ಇಷ್ಟು ದೊಡ್ಡ ಕಣ್ಣು ನಾಶ ಆಗ್ತದೆ ನಾನು ಒಂದೇನು ಕೇರಿಯರಿಗೆ ಆವಾಗ ಹಂಚಾನಿರ್ತಾವಲ್ಲ ಅಂಚಿತ್ತಿನ ಆ ಮನುಷ್ಯನ ಶರೀರ ದೇಹ ಓ ಭಗವಂತನಂತಾವಲ್ಲ ಅಪ್ಪೆರ್ತಾವಲ್ಲ ಸೃಷ್ಟಿಯಾಯಿನು ಅದೇ ನಮ್ಮ ಅಪ್ಪಿಗೆ ಅರ್ಪಣೆ ಮಾಡ್ಕೊಡು ದೇವರಿಗೆ ಅರ್ಪಣೆ ಮಾಡ್ತು ದೇವರಿಗೆ ಅರ್ಪಣೆ ಮಾಡ್ತೀನಿ ಬಂದಾಗ ನಮ್ಮ ದೇಹ ಮನಸ್ಸು ದೇವರ ಮನಸ್ಸು ಮನಸ್ಸು ಕಂಡ ದೇಹ ಅವನಿಗೆ ಈ ಮನಸ್ಸನ್ನು ನಮ್ಮ ದೇವರಿಗೆ ಒಪ್ಪಿಸಾವಳು ಅಪ್ಪನಾಗ ದೇವರಿಗೆ ಹೆಂಚು ಒಪ್ಪಿಸಾವಣೆ ಅಂದ್ರೆ ಶರಣ ಶರಣ ದೇವರಿಗೆ ಶರಣ ಅನ್ನೋದಾಗ ದೇವರಿಗೆ ಅರ್ಪಣೆ ಮಾಡ್ತದ ನಮ್ಮ ದೇಹದ ಒಳ್ಳೆಯ ಕಷ್ಟಗಳಲ್ಲಿ ಕೂಡ ದೇವರಿಗೆ ಬೇಕು ಅಭಾವಧಾರಣೆ ಮನುಷ್ಯ ಸೈನ್ಯದೊಳ್ಳೆ ನಾನಾ ಕಾಲಿಕೆ ರೋಗ ರೋಗಾವಶೇಷ ಪ್ರಹಂಸಿ ದುಷ್ಟಾರ್ಥ ಪ್ರಾರ್ಥನೆ ಮಾಡ್ಕೊಂಡೆ ಆ ಕಡೆ ರೋಗಾವಶೇಷ ಪ್ರಹಂಸಿ ದುಷ್ಟಾರ್ಥಾತ ಕಾಮಾಂಸಗಳ ಮಾತ ಸೀಕು ಎಂಬ ಪರಿಹಾರ ಅನುಕೂಲ ಆಯ್ಕೆಗೆ ಅಭಿಷ್ಟನ ಅನುಗ್ರಹ ಅನುಕೂಲ ಅಂದ್ರೆ ಪ್ರತ್ಯಕ್ಷ ಅನುಗ್ರಹ ಕೊರಿಯಲ್ಲ ಒಬ್ಬ ಊರ ನನ್ನ ಕಷ್ಟ ಅಂತೀನಿ ಒಬ್ಬ ಜೀವನ ಮಾತ ಅಷ್ಟೇ ಅಮೇರಿಂದ ನನ್ನ ಅಮೇರಿಗೆ ಮಹತ್ವ ಇದೆ ಅಂತ
ಕಾಲಮಂಡಲಕ್ಕೆ 14 ವರ್ಷ ಪೂರ್ಣ ಅನ್ನೋದು ಅವು ಕಾಲಮಂಡಲ. ಆ ಕಾಲಮಂಡಲದ ನೆನಪು ವರ್ಷಕ್ಕೂ ವರಿಯಾಗಿ ಪ್ರಶಸ್ತಿ ಪ್ರದಾನ ಮಾಡಿಕೊಡು ಕಲ್ಪಿನ ಎಂಕಲ್ ಮೆಗ್ಗಿ ಬಲಯನಕಲ್ ಸಂಕಲ್ಪ. ಈ ಸರ್ತಿ ಏರಾವೊಂದು ಎಂಕಲ್ ನಿಘಂಟು ಮಲ್ಪುನಾಗ ಮಾತೆರ್ನಲ್ಲ ಬಾಯಿಡ್ ಬತ್ತೀನಿ ಕದರಿದ ತಂದ್ರಲೇನು ಅನ್ನಪೂರ್ಣೇಶ್ವರಿ ಪ್ರಶಸ್ತಿ ಕೊಡ್ದು ಗೌರವ ಮಲ್ಕೊಡು. ದಾಯಗಿಲ್ಲಿ ಕೇಳಿನಾಗ ಸಮಾಜಕ್ಕೆ ಅತ್ತಿನ ನಾತು ಸಂಪ್ರದಾಯಗಳ ಕದರಿದ ತಂತ್ರಲೇಖನ ಒಂದು ಸಂಬಂಧ ಉಂಟು. ಹೂ ಸಂಬಂಧ ಅಂತ ಕೇಳಿದ ತ್ರಿಯಂಬಕೇಶ್ವರ ಅಡ್ದು ಜುಂಡಿ ನಾಗರ ಪಂಚಮಿ ದಾಣಿ ವರ್ಮನೋದು ಸಾಧು ಸಂತೇರು ಕಾಲ್ನಡಿಗೇಟು ನಡತೊಂದು ಬತ್ತದು
ಕದಿರಿದ ಮಠಕ್ಕೆ ಬರ್ಕೊಂಡು ಸಂಪ್ರದಾಯ ಉಂಡವು. ಏಪ ಬರ್ಕೊಂಡಿದ್ದ ಕೆಂಡ ಆಜು ತಿಂಗಳು ಕರೀದು ಮಹಾಶಿವರಾತ್ರಿದ ಎನ್ಮ ದಿನಕ್ಕೂ ದುಂಬು ಆ ಕದಿರಿದ ಮಣ್ಣಿಗೆ ಪ್ರವೇಶ ಆಪೇರು. ಅಂಡ ಆ ಜುಂಡಿ ಬ್ರಹ್ಮನ್ಮದು ಜನತ ಸಾಧು ಸಂತೆಯರ ಬಣ್ಣಗ ಸುರೂತ ಆ ಸಾಧು ಸಂತೆಯರ ಪ್ರಸಾದ ಸ್ವೀಕಾರ ಒಂದು ಗೆಂಡ ತಂತ್ರಿದ್ದಾರನ ಇಲ್ಲಾಡು ಪುರ ಪ್ರವೇಶ ಅಂತ ಬಂದ್ಪ ಅಲ್ಪರ್ದ ಪಕ್ಕ ಮಾತ ದೇವಸ್ಥಾನ ಸುತ್ತದು ಕದ್ರಿ ದೇವಸ್ಥಾನ ಅದು ಮಠಕ್ಕೆ ಬರ್ಪೇನು. 16 ವರ್ಷಗರ ಆ ಪರ್ಯಾಯ ಪಟ್ಟಾಭಿಷೇಕ ಬಂದ್ಕೊಣ ಸಂದರ್ಭ ದಕ್ಷಿಣ ಕನ್ನಡ ಜಿಲ್ಲೆಡು ಏರಾಣಲ ಉಂಜಿ ತಂತ್ರಿವರಿಗೆ ಇದ್ದರೆ ಕದ್ರಿದ ತಂತ್ರಿ ಮಾತ್ರ ಆ ಪಟ್ಟಾಭಿಷೇಕ ಬಂದ್ಕೊಣ ಆ ಜವಾಬ್ದಾರಿ ಅತ್ತನ ಮುತಾಲಿಕೆಯನ್ನು ವಹಿಸ್ಕೊಂಡು ಗಕ್ಕುಂಜಿ ಉಪ್ಪೈರಿಂದ ಅನ್ನ ಅಭಿಪ್ರಾಯ. ಅದಕ್ಕೆಂಡ ಅಂಚಿನ ಆ ನಾಥ ಸಂಪ್ರದಾಯದ ಜುಂಡಿ 16 ವರ್ಷಗರ ಬರ್ಕೊಂಡ ಅಂಡ ಅವು ಕದ್ರಿದ ಮಠಕ್ಕೆ ನಿತ್ಯದ ಉತ್ತರದ ಏರು ಸಿ ಎಂ ಉಳ್ಳೇರ ಈಗ ಅಧ್ಯಕ್ಷರು ಆರು ಅರ್ನೊಟ್ಟಿಗೆ ಆರ್ಲ ಒಂದು ವರ್ಷ ಆ ಕಾರ್ಯಕ್ರಮಕ್ಕೆ ಬರ್ತದೆ ತಂತ್ರಿವರನ್ನ ಆಶೀರ್ವಾದ ಪಡೆತೇವೆ. ಅಂಚಿನ ಪರಮ ಪೂಜ್ಯ ಕದ್ರಿ ದೇವಸ್ಥಾನದ ತಂತ್ರಿಗಳು ಎಂಗಲ ಆರ್ನೊಟ್ಟಿಗೆ ಸೇವೆ ಮಲ್ಕೊಂಡ ಭಾಗ್ಯ ಡಾಕ್ಟರ್ ಮದ್ದು ಕೊಡ್ತೇನೆ ಆ ಸೇವೆ ಮಲ್ಕೊಂಡ ಭಾಗ್ಯನ ದೇವರ ಕನಸಾರೆ. ಅಂಚಿನ ವೇದಮೂರ್ತಿ ವಿಠಲ್ ದಾಸ್ ಬ್ರಹ್ಮಶ್ರೀ ವಿಠಲ್ ದಾಸ್ ತಂತ್ರಿ ನಮ್ಮ ಮಾತೆಗಳ ಪ್ರಭಾದ ಪ್ರಭಾಕರ್ ಭಟ್ ಇವರು ಶಾಲು ಹಾಕಿ ಅಭಿನಂದಿಸಬೇಕು ಕೇಳ್ಕೊಳ್ತಿದ್ದೇನೆ. ಎಲ್ಲ ಬಂಧುಗಳು ಎದ್ದು ನಿಂತು ಗೌರವವನ್ನು ಸಲ್ಲಿಸೋಣ. ಅದೇ ರೀತಿ ಹರ್ಷಪಾತ್ರರಾಗಿವರು ಹಾರವನ್ನು ಹಾಕಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ನಾರಾಯಣಗೌಡರಿಯವರು ಕೂಡ ಗಂಧದ ಹಾರವನ್ನು ಹಾಕಿ ಬಂಗಾರದ ಪದಕದೊಂದಿಗೆ ಅನ್ನಪೂರ್ಣೇಶ್ವರಿ ಪ್ರಶಸ್ತಿ ಪ್ರದಾನ ಅವರು ಮಾಡ್ತಾ ಇದ್ದೇವೆ. ಫಲ ವಸ್ತುಗಳನ್ನು ಸನ್ಮಾನ ಬ್ರಹ್ಮಶ್ರೀ ವಿಠಲದಾಸ ತಂತ್ರಿಯವರಿಗೆ ಅನ್ನಪೂರ್ಣೇಶ್ವರಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನೆರವೇರಿಸಿ ಆರಂಭದಲ್ಲಿ ಬರುವಾಗಲೇ ಅತ್ಯಂತ ಶುಚಿಗೆ ಮಡಿ ಅಂತ ಹೇಳಿ ದೇವಸ್ಥಾನದಲ್ಲಿ ದೇವಸ್ಥಾನದ ವಿಷಯಕ್ಕೆ ಬರುವಾಗ ಮಡಿ ಅಂತ ಹೇಳಿ ಏನೊಂದು ಶಬ್ದ ಬರ್ತದೆ ಆ ಮಡಿಯ ಪೂರ್ಣ ಚಿತ್ರಣವನ್ನು ಇಲ್ಲಿ ನಾವು ಕಾಣ್ಬೋದು. ಅಷ್ಟು ಶುಚಿಯಾಗಿದೆ, ಒಂದೇ ಒಂದು ಕಸ ಇಲ್ಲಿ ನಮಗೆ ಕಾಣಲಿಕ್ಕಿಲ್ಲ. ಅಷ್ಟು ಶುಚಿಯಾಗಿಟ್ಕೊಂಡ ದೇವರಿಗೂ ಕೂಡ ಅದೇ ಬೇಕಾದದ್ದು. ಎರಡು ಶುಚಿಯಾಗಿರಬೇಕು, ಒಂದು ಮನಸ್ಸು ಶುಚಿಯಾಗಿರಬೇಕು ಮತ್ತು ಹೊರಗಿನ ವಿಚಾರಗಳು ಕೂಡ ಶುಚಿಯಾಗಿರಬೇಕು. ಹಾಗೆ ಎರಡರಲ್ಲಿಯೂ ಕೂಡ ಇವರು ಮೂವರು ಆದರ್ಶರು. ಆದ್ದರಿಂದ ಭಾರಿ ಒಂದು ಉತ್ತಮ ಕಾರ್ಯಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಹಿಂದಿನ ಇವರ ಹಿರಿಯರು ಕೂಡ ಮಾಡಿದ್ದಾರೆ, ಇವರು ಕೂಡ ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇನ್ನು ಮುಂದೆಯೂ ಕೂಡ ಸತ್ಕಾರ್ಯಗಳೆಲ್ಲ ಮುಂದುವರಿಸಿಕೊಂಡು ಹೋಗಲಿ. ವಿಶೇಷವಾಗಿ ಸನ್ಮಾನ ಏನೊಂದು ನಾನು ನನಗೆ ಕೊಟ್ಟಿದ್ದಾರೆ, ನಾನು ಅದಕ್ಕೆ ಅರ್ಹನವಾಗಿಲ್ವ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಆದರೆ ಯಾವುದೋ ಒಂದು ರೀತಿಯಲ್ಲಿ ಒಂದು ಉತ್ತಮವಾದಂತಹ ಭಾವನೆಯನ್ನು ಹೊಂದಿದ್ದಾರೆ. ನಾನು ಎರಡು ವಿಧವಾದಂತಹ ನಾನು ಸಾಮಾಜಿಕ ಜೀವನದಲ್ಲಿ ಅನುಭವಿಸಿದ್ದೇನೆ, ನನಗೆ ಎರಡೂ ಕೂಡ ಅನುಭವಕ್ಕೆ ಬಂದಿದೆ. ಒಳ್ಳೆಯದು ಕೂಡ ಅನುಭವಕ್ಕೆ ಬಂದಿದೆ, ಕೆಟ್ಟದಕ್ಕೂ ಕೂಡ ನನಗೆ ಅನುಭವಕ್ಕೆ ಬಂದಿದೆ. ಒಂದು ಹೆಗಲಿಗೆ ನಾನು ಒಳ್ಳೆಯ ವಿಚಾರಗಳನ್ನು ಕೊಟ್ಟಿದ್ದರೆ ಇನ್ನೊಂದು ಕಡೆಯಲ್ಲಿ ನಾನು ಕೆಟ್ಟ ವಿಚಾರಗಳನ್ನು ನನಗೆ ಅನೇಕ ಅಪವಾದಗಳು ಬಂದಿವೆ. ಎಷ್ಟು ಪ್ರಶಸ್ತಿಗಳು ಸಿಕ್ಕಿದೆಯೋ ಅಷ್ಟೇ ಅಪವಾದಗಳು ಬರ್ತಾ ಇದೆ, ಬಂದಿದೆಯೂ ಕೂಡ. ಆದರೆ ನಾನು ನನ್ನನ್ನು ತಿದ್ದಿಕೊಂಡದ್ದು ಯಾವುದರಲ್ಲಿ ಅಂತ ಹೇಳಿದ್ರೆ ಪ್ರಶಸ್ತಿಯಿಂದಲ್ಲ, ನಾನು ಅವಮಾನಗಳಿಂದ ನಾನು ನನ್ನನ್ನು ತಿದ್ದುಕೊಂಡಿದ್ದು. ಎಲ್ಲರೂ ಕೂಡ ಅಷ್ಟೇ ನೋವಿನಿಂದಲೇ ಅವರು ಎಲ್ಲವನ್ನು ಕೂಡ ತಿದ್ದುಕೊಳ್ತಾರೆ ಜೀವನದಲ್ಲಿ. ಆದರೂ ಕೂಡ ನನ್ನ ಮಿತ್ರರು ಅಂತ ಹೇಳಿ ಯಾರಿದ್ದಾರೋ ಅವರು ಒಳ್ಳೆಯ ರೀತಿಯಾಗಿ ನಮಗೆ ಪ್ರಶಸ್ತಿ ಸನ್ಮಾನಗಳನ್ನೆಲ್ಲ ಮಾಡ್ತಾ ಇದ್ದಾರೆ, ತುಂಬ ಸಂತೋಷವಾಗಿದೆ. ನಾವು ಬೇರೆ ಕದ್ರಿಯಿಂದ ಬಂದವರು ಇಲ್ಲಿಗೆ ನಮ್ಮನ್ನು ಕರೆಸಿ ಒಂದು ಪ್ರೀತಿಯನ್ನು ಇಟ್ಟುಕೊಂಡು ಎಲ್ಲ ಕರ್ತವ್ಯಗಳನ್ನೆಲ್ಲ ಮಾಡಿಸಿ ಸನ್ಮಾನ ಮಾಡುವಂಥದ್ದು ಕದ್ರಿ ಮಂಜುನಾಥ ದೇವರಿಗೂ, ಅದೇ ರೀತಿಯಾಗಿ ಕಾಶಿ ಕಾಳಭೈರವ ಅನ್ನಪೂರ್ಣೇಶ್ವರಿಗೂ ಮಾಡಿದ ಸೇವೆ ಅಂತ ಹೇಳಿಕೊಂಡು ನಾನು ತಿಳಿದುಕೊಳ್ತೇನೆ. ಅನ್ನ ಕೊಟ್ಟಾಗ ಆರೋಗ್ಯ ಚೆನ್ನಾಗಿರುತ್ತೆ, ಮನುಷ್ಯ ದೃಢಕಾಯನಾಗ್ತಾನೆ. ಅಂತ ದೇವಿಯ ಅನುಗ್ರಹಕ್ಕೋಸ್ಕರ ನಾವೆಲ್ಲ ಸೇರಿದ್ದೇವೆ. 13 ವರ್ಷದ ಹಿಂದೆ ಪ್ರತಿಷ್ಠಾಪನೆ ಆಗಿರುವಂಥದ್ದು ವರ್ಷ ಒಂದು ರೀತಿಯಲ್ಲಿ ಅದು ಎತ್ತರ ಎತ್ತರಕ್ಕೆ ಏರ್ತಾ ಇರುವಂಥದ್ದು, ಎಲ್ಲರಿಂದ ಸೇವೆ ಪಡಿತಾ ಇರುವಂಥ ಒಂದು ಕ್ಷೇತ್ರ ಇದು. ತುಂಬ ಕಡೆಯಲ್ಲಿ ಬ್ರಹ್ಮಕಲಶ ಆಗ್ತದೆ, ಈ ವರ್ಷವೂ ತುಂಬ ಕಡೆಯಲ್ಲಿ ಬ್ರಹ್ಮಕಲಶ ಆಯಿತು, ಸಂತೋಷ ಸಂಗತಿ, ಅದರಲ್ಲಿ ಎರಡು ಪ್ರಶ್ನೆ ಏನಿಲ್ಲ. ಇವತ್ತಿಲ್ಲಿ ಒಂದು ವಿಶೇಷ ಕಂಡಿರೋದು ನಾನು ಕದ್ರಿ ತಂತ್ರಿಯವರಿಗೆ ವಿಠಲದಾಸ ತಂತ್ರಿಯವರಿಗೆ ಸನ್ಮಾನ ಮಾಡಿ ಅವರಿಗೆ ಸನ್ಮಾನ ಮಾಡಿದಂದರೆ
ನಮಗೆ ಸನ್ಮಾನ ಮಾಡಿಕೊಂಡ ಹಾಗೆ ಅಷ್ಟೇ, ಅದರಲ್ಲಿ ಎರಡು ಪ್ರಶ್ನೆ ಏನಿಲ್ಲ. ಒಂದು, ಈ ಹೊರಗಿನ ದೇಶದ ವಿಜ್ಞಾನಿಗಳು ನಮ್ಮ ದೇಶದ ಎಲ್ಲ ಸಂಗತಿಯನ್ನು ಕೂಡ ಅವರು ಪರಾಮರ್ಶೆ ಮಾಡ್ತಾ ಹೋಗ್ತಾರಂತೆ. ಅದರಲ್ಲಿ ಒಂದು ವಿಷಯ ನನಗೆ ಗೊತ್ತಾಗಿರುವಂಥದ್ದು, ಈ ವಿಠ್ಠಲ ಅಂತ ಒಂದು ಶಬ್ದ ಇದೆಯಲ್ಲ, ಆ ವಿಠ್ಠಲ ಶಬ್ದವನ್ನು ನಾವು ಹೇಳ್ತಾ ಇದ್ದರೆ ನಮ್ಮ ಹೃದಯಕ್ಕೆ ಅದೊಂದು ಮಸಾಜ್ ಇದ್ದಾಗೆ ಅಂತ ಹೇಳ್ತಾರೆ. ನಮ್ಮ ಎಲ್ಲ ಸಂಗತಿಗಳಲ್ಲಿ ಎಲ್ಲ ಹೆಸರುಗಳಲ್ಲಿ ಕೂಡ ಆ ರೀತಿ ಒಂದು ಶಕ್ತಿ ಇದೆ. ದುರ್ದೈವದಿಂದ ಆ ಹೆಸರನ್ನೆಲ್ಲ ಬಿಟ್ಟು ಇನ್ನೇನೇನೋ ಹೆಸರು ಇಡ್ಲಿಕ್ಕೆ ಹೊರಟಿದ್ದೇವೆ ನಾವು. ಅಂಥ ವಿಠಲ ದಾಸರಿಗೆ ಇವತ್ತು ಸನ್ಮಾನ ಆಗಿದೆ, ತುಂಬ ಸಂತೋಷ ಆಗಿದೆ. ನಾನು ನೆನಪು ಮಾಡಬೇಕಾದಂಥ ಸಂಗತಿ, ದೇವರ ಬಗ್ಗೆ ಭಕ್ತಿ ಇದೆ ನಮಗೆ. ತೇನವಿನ ತೃಣಮಪಿನ ಚಲತಿ ಅಂತ ನಾವು ಹೇಳ್ತೇವೆ, ಅಂದರೆ ನೀನಿಲ್ಲದೆ ಒಂದು ಹುಲ್ಲುಗಟ್ಟಿ ಕೂಡ ಅಲ್ಲಾಡೋದಿಲ್ಲ ಅಂತ. ಅವರು ನಮ್ಮನ್ನು ರಕ್ಷಣೆ ಮಾಡ್ತಾರೆ, ಅಥವಾ ಬೇರೆ ಬೇರೆ ದೇವರುಗಳ ಹೆಸರಿನಲ್ಲಿ ನಾವೇನು ಪೂಜೆ ಮಾಡ್ತೇವೆ ಅವರುಗಳು ನಮ್ಮನ್ನು ರಕ್ಷಣೆ ಮಾಡ್ತೇವೆ. ನಾವು ಏನಾದರೂ ರಕ್ಷಣೆ ಮಾಡುವಂಥ ಕೆಲಸ ಮಾಡಿದ್ದೇವ? ಇವತ್ತಿನ ಒಟ್ಟು ವಾತಾವರಣದಲ್ಲಿ ಹಿಂದೂ ಸಮಾಜಕ್ಕೆ ಮತ್ತೊಮ್ಮೆ ಆಕ್ರಮಣ ಆಗ್ತಾಯಿದೆ, ಮತ್ತೊಮ್ಮೆ ಆಕ್ರಮಣ ಆಗ್ತಾ ಇದೆ. 1000 ವರ್ಷದ ಹಿಂದೆ ಒಂದ್ಸಲ ಮುಸಲ್ಮಾನರ ಆಕ್ರಮಣ ಆಯಿತು, 250 ವರ್ಷಗಳಿಂದ ಕ್ರಿಶ್ಚಿಯನ್ರ ಆಕ್ರಮಣ ಆಯಿತು. ಹಾಗೂ ಈಗ ನಾವು ದೇಶವನ್ನು ತುಂಡು ಮಾಡಿಕೊಂಡು ಸ್ವಾತಂತ್ರ್ಯ ಪಡೆದೇವೆ ನಾವು. ಈ 75 ವರ್ಷದಲ್ಲಿ ಇವತ್ತಿನ ವರ್ಷವನ್ನು ನಾವು ಅಮೃತ ಮಹೋತ್ಸವ ಅಂತ ಆಚರಣೆ ಮಾಡ್ತಾ ಇದ್ದೇವೆ. ಈಗ ಮತ್ತೆ ಆಪತ್ತು ಬಂದಿದೆ ಅಂತ ನಮಗೆಲ್ಲರಿಗೂ ಅನಿಸ್ತಾ ಇದೆ ಅಂತ ಅಂದ್ಕೊಳ್ತಾರೆ. ಅನಿಸ್ತಾ ಇಲ್ಲ ಅಂತ ಆದರೆ ಅನ್ನಪೂರ್ಣೇಶ್ವರು ನಮಗೆ ಆ ರೀತಿ ಚಿಂತನೆಯನ್ನು ಕೊಡಬೇಕು ಅಂತ. ಎಲ್ಲ ಕಡೆಯಲ್ಲಿ ಎಲ್ಲ ರೀತಿಯ ಆಕ್ರಮಣ, ಒಂದು ಕಡೆಯಲ್ಲಿ ಮುಸಲ್ಮಾನರ ಆಕ್ರಮಣ, ಮುಸಲ್ಮಾನರು ನಾವು ಆರಾಧನೆ ಮಾಡ್ತಾ ಬರ್ತಾ ಇರುವಂಥ ತಾಯಿ ಸ್ವರೂಪಿಯಾದಂಥ ನಮ್ಮ ಹೆಣ್ಣು ಮಕ್ಕಳನ್ನು ಅಪಹರಣ ಮಾಡೋದು ಮೊನ್ನೆ ಮೊನ್ನೆ ಅಂತ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಳ್ತೇನೆ. ಉಳ್ಳಾಲದಲ್ಲಿ ಹಿಂದಿನ ಶಾಸಕರು ಈಗ ಇಲ್ಲ, ಅವರು ಅವರ ಮಗನ ಮಗ, ಅವೊಬ್ಬ ಭಯೋತ್ಪಾದಕ. ಅಂದರೆ ನಮ್ಮ ಪಕ್ಕದಲ್ಲಿ ಭಯೋತ್ಪಾದಕರಿದ್ದಾರೆ ಅಂತ, ಬಾಂಬ್ ಹಿಡಿದಂಥವರಿದ್ದಾರೆ ಅಂತ, AK-47 ಹಿಡಿದಂಥವರಿದ್ದಾರೆ ಅಂತ. ಅವರನ್ನು ಸ್ವಲ್ಪ ಸಮಯದ ಹಿಂದೆ ಅವರನ್ನು ಬಂಧನ ಮಾಡಿದರು NIA ಅವರು. ಈಗ ಒಂದು 2 ತಿಂಗಳ ಹಿಂದೆ ಅವರ ತಮ್ಮನ ಹೆಂಡತಿ, ತಮ್ಮನ ಹೆಂಡತಿ ಯಾರು ಅಂತ ಕೇಳಿದರೆ ನಮ್ಮ ಹಿಂದೂ ಸಮಾಜದ ಹುಡುಗಿ ಒಬ್ಬಳು, ನಮ್ಮ ಹಿಂದೂ ಸಮಾಜದ ಹುಡುಗಿಯನ್ನೇ ಮೋಸ ಮಾಡಿ ವಂಚನೆ ಮಾಡಿ ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತೇನೆ ಅಂತ ಹೇಳುವಂಥ ಸುಳ್ಳು ಆಶ್ವಾಸನೆ ಜೊತೆಯಲ್ಲಿ ಅವಳನ್ನು ಹೆಂಡತಿಯಾಗಿ ಸ್ವೀಕಾರ ಮಾಡಿದ. ಹೆಂಡತಿಯಾಗಿ ಸ್ವೀಕಾರ ಮಾಡಿದ್ರ ಮೊದಲು ಅವರು ಮತಾಂತರ ಮಾಡಿದರು. ಅವರಿಗೆ ಅವಳಿಗೆ ಮರಿಯಮ್ಮ ಅಂತ ಹೆಸರಿಟ್ಟಿದ್ದಾರೆ. ಏನು ಮಾಡಿದರು? ಇದು ನಾವು ಎಚ್ಚರದಲ್ಲಿ ಇರಬೇಕಂತ ಸಂಗತಿ ಅಂತ ತುಂಬ ಜನ ಹೇಳ್ತಾರೆ. ಅಂದ ಮೇಲೆ ಲವ್ ಬಂಡ ಇಕ್ಕಿದಾಗ ಶ್ರೀಮಂತಿಗೆ ಬಡತನ, ಅಥವಾ ವಿದ್ಯಾವಂತ ಅವಿದ್ಯಾವಂತ, ಕಪ್ಪು ಗುಲ್ಪು ಮತ ಇಜ್ಜಿ, ಪ್ರೀತಿಗೆ ಓಲು ನಂಚ ಅಂತ ಹೇಳ್ತೇವೆ. ಅದು ಒಂದು ಬದಿಯಲ್ಲಿ ಮಾತ್ರ ಸತ್ಯ, ಇನ್ನೊಂದು ಬದಿಯಲ್ಲಿ ಹಾಗಿಲ್ಲ ಅಂತ ಹೇಳ್ತಾ ಇರೋದು. ಪ್ರೀತಿ ಮಾಡುವವರಾದರೆ, ಪ್ರೇಮ ಮಾಡುವವರಾದರೆ ಮತಾಂತರ ಯಾಕೆ ಮಾಡಿರೋದು? ಅವಳನ್ನು ಮುಸಲ್ಮಾನ್ ಯಾಕೆ ಮಾಡಿರೋದು? ಮುಸಲ್ಮಾನ್ ಮಾಡಿದ ಮೇಲೆ ಅವಳನ್ನು ಭಯೋತ್ಪಾದಕರನ್ನಾಗಿ ಯಾಕೆ ಮಾಡಿದ್ದು? ಈಗ ಒಂದು ಸ್ವಲ್ಪ ದಿವಸ ಹಿಂದೆ ಅವಳು ಕೂಡ ಭಯೋತ್ಪಾದಕಿ ಅಂತ ಅವಳನ್ನು ಬಂಧನ ಮಾಡಿದ್ದಾರೆ. ಒಂದು 3-4 ತಿಂಗಳ ಎಲ್ಲ ಯೋಜನೆಯನ್ನು ಮಾಡಿದ ಮೇಲೆ ಮಾಡಿದ್ದಾರೆ, ಏಕೆ ನಮ್ಮ ಅವಳನ್ನು ಬಂಧನ ಮಾಡಲಿಲ್ಲ? ಅಂದರೆ ನಮ್ಮ ಊರಿನಲ್ಲಿರುವಂಥ, ನಮ್ಮ ಮನೆಯಲ್ಲಿ, ನಮ್ಮ ಅಕ್ಕಪಕ್ಕದ ಮನೆಯಲ್ಲಿರುವಂಥ ಹೆಣ್ಣು ಮಗಳು ಅವಳು ಲೌಜಿ ಅದರಲ್ಲಿ ಹೋದರೆ ಅದೇನೋ ಪ್ರೀತಿಯಲ್ಲಿ ಹೋದ್ಲು ಹಾಗೆ ತಿಳ್ಕೊಳ್ಬೇಡಿ ಅಂತ ನಾಡೋದು. ಅದು ನಮಗೆ ಇಡೀ ಸಮಾಜಕ್ಕೆ ಒಂದು ಭಯೋತ್ಪಾದನೆಯನ್ನು ಉಂಟು ಮಾಡುವಂಥ ಕೆಲಸಕ್ಕೆ ಅನೇಕ ಜನ ಅವರೇ ಬಾಂಬ್ಗಳನ್ನು ಇಟ್ಟುಕೊಂಡು ಸುಸೈಡಲ್ ಬಾಂಬರ್ ಅಂತ ಹೇಳ್ತಾರೆ, ಇಟ್ಟುಕೊಂಡು ಜನಗಳನ್ನು ಸಾಯಿಸ್ತಾರಲ್ಲ, ಎಲ್ಲ ಇಂಥವ್ರೆ ಅಂಥವ್ರನ್ನು ಕರ್ಕೊಂಡು ಹೋಗಿ ಹಾಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಎಚ್ಚರಿಕೆಯಿಂದ ಇರ್ಬೋದಾ? ನಾವು ಹಸುವನ್ನು ತಾಯಿ ಅಂತ ಪೂಜೆ ಮಾಡ್ತೇವೆ, ನಾವು ಆ ಹಸುವನ್ನು ಕತ್ತರಿಸ್ತಾರಲ್ಲ, ಅಂದರೆ ನಮ್ಮ ಒಂದು ಶ್ರದ್ಧೆಯ ಭಕ್ತಿಯ ಕೇಂದ್ರಕ್ಕೆ ಆಘಾತ ಮಾಡ್ತಾ ಇದ್ದಾರೆ. ನಮಗೇನಾದ್ರು ಎಚ್ಚರಿಕೆ ಆಗ್ತಾ ಇದೆಯಾ? ಇತ್ತೀಚೆಗಂತೂ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ದೇವಸ್ಥಾನಕ್ಕೆ, ದೈವಸ್ಥಾನಕ್ಕೆ ಕೆಟ್ಟ ಕೆಟ್ಟ ವಸ್ತುಗಳನ್ನು ಹಾಕುವುದು, ಒಂದು ರೀತಿಯಲ್ಲಿ ಅಪಮಾನ ಮಾಡುವಂಥ ಕೆಲಸ. ಮೊನ್ನೆ ಮೊನ್ನೆ ಒಬ್ಬ ಮದುಮಗ ಮುಸಲ್ಮಾನ, ನಾಳೆನೋ ನಾಡ್ದು ಮದುವೆ ಆಗಬೇಕು, ಕೊರಗಜ್ಜನ ವೇಷ ಹಾಕಿ ಬಂದ. ಹಿಂದೂ ಸಮಾಜ ಏನು ಮಾಡಿತ್ತು? ಸುಮ್ಮನೆ ನಾವು ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗಿ, ದೈವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿದರೆ ಮುಗೀತಾ?
ಅಥವಾ ನಾವೇನಾದ್ರೂ ಎಚ್ಚರಿಕೆ ಬಂದರೂ ಅದನ್ನು ಪ್ರತಿಭಟನೆ ಮಾಡಬೇಕಾ, ಹೋರಾಟ ಮಾಡಬೇಕಾ? ನಾನು ಹೇಳಿದೆ ಎಲ್ಲರಿಗೂ ಬರ್ತಾ ಇದೆ ಅಂತ. ಅಕಸ್ಮಾತ್ ಯಾರೋ ಬಾಲ ನನ್ನ ಮೊಹಮ್ಮದ್ ಪೈಗಂಬರ್ನನ್ನ ಯೇಸುವನ್ನ ಅಕಸ್ಮಾತ್ ಏನಾದ್ರು ಮಾಡಿದ್ರೆ ಬೆಂಕಿ ಬೆಂಕಿ ಬೀಳ್ತಿತ್ತಲ್ರಿ. ನಾವು ಏನು ಯೋಚನೆ ಮಾಡಲಿಲ್ಲ, ಬರೀ ಚಂಡಿಕಾಯಿ ಯಾಗ ಮಾಡಿ ಕೂತ್ಕೊಳ್ಳೋದಾ, ಬರೀ ಇಲ್ಲಿ ದೇವಿಗೆ ಬಂದು ಪೂಜೆ ಮಾಡ್ತಾ ಕೂತ್ಕೊಳ್ಳೋದಾ, ಅಥವಾ ಈ ದೇವಿಯನ್ನು ಉಳಿಸುವಂತ ಈ ದೇಶದಲ್ಲಿ ಇರುವಂತ ಭೂಮಿಯಲ್ಲಿ ಇರುವಂತ ದೇವ ದೇವತೆಗಳು ಅದು ನಮ್ಮ ಶ್ರದ್ಧಾ ಭಕ್ತಿಯ ಕೇಂದ್ರ, ಅದನ್ನು ಉಳಿಸ್ತೇವೆ ನಾವು ಅಂತ ಹೇಳುವಂತ ಯೋಚನೆ ಮಾಡೋದಾ? ಬರೀ ದೊಡ್ಡ ಸವಾಲು ನಮ್ಮ ಕಣ್ಣ ಮುಂದೆ ಇದೆ ಅಂತ. ಒಂದು ದೊಡ್ಡ ಪ್ರಮಾಣದಲ್ಲಿ ಕ್ರಿಶ್ಚಿಯನ್ರು ಮತಾಂತರ ಮಾಡ್ತಾ ಇದ್ದಾರೆ. ಇವತ್ತಿನವರೆಗೆ ಒಂದು ಶಾಸನ ಸಭೆಯಲ್ಲಿ ಒಬ್ಬ ಶಾಸಕ ಅವನು ನನ್ನ ಮನೆಯಲ್ಲಿ ನನ್ನ ಅಮ್ಮನನ್ನು ಮತಾಂತರ ಮಾಡಿದ್ದಾರೆ, ಬೂಲಿಹಟ್ಟಿ ಶೇಖರ್ ಅಂತ ಅವರ ಹೆಸರು, ನನ್ನ ಅಮ್ಮನನ್ನು ಮತಾಂತರ ಮಾಡಿದ್ದಾರೆ. ಅಮ್ಮನನ್ನು ಮನೆಗೆ ಬಾಮ್ಮ ಬಾಮ್ಮ ಅಂತ ನಾನು ಪ್ರೀತಿಯಿಂದ ಕರೆದರೆ ಅವನು ಹೇಳ್ತಾಳೆ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ದೇವ ದೇವತೆಗಳ ಫೋಟೋ ತೆಗೆದುಹಾಕಿ ಯೇಸು ದೇವರ ಫೋಟೋ ಇಡು ಅಂತ ಹೇಳ್ತಾರೆ. ನಾನು ಎಲ್ಲಿಗೆ ಹೋಗಬೇಕು ಅಂದರೆ ಬರೀ ಮತಾಂತರದಿಂದ ಬರೀ ಒಂದು ಮನುಷ್ಯ ಯಾರೋ ಒಬ್ಬ ಕ್ರಿಶ್ಚಿಯನ್ ಆದ ಮುಸಲ್ಮಾನ ಆದಲ್ಲ, ಮನೆಯೇ ಒಡೆಯಿತು, ಮನೆ ಒಡೆಯಿತು. ಆಮೇಲೆ ಅವರು ಹೇಳಿದ್ರು ಶಾಸಕರು ನನ್ನ ಕ್ಷೇತ್ರದಲ್ಲಿ 10-15,000 ಜನರನ್ನು ಹೀಗೆ ಮಾಡಿದ್ದಾರೆ ಅಂತ. ಇದಕ್ಕೋಸ್ಕರ ಈಗ ಸರ್ಕಾರ ಎಚ್ಚೆತ್ತುಕೊಂಡು ಒಂದು ಮತಾಂತರ ನಿಷೇಧ ಕಾನೂನನ್ನು ತರ್ತಾ ಇದೆ. ಮತಾಂತರ ನಿಷೇಧ ಕಾನೂನಲ್ಲಿ ಏನಿದೆ, ಯಾಕೆ ನಾನು ಹೇಳ್ತಾರೆ ಅಂದರೆ ನಮ್ಮಲ್ಲಿ ಇರುವಂಥ ಇಷ್ಟು ಜನ ನಾವಿದ್ದೇವಲ್ಲ, 100 ಜನರಿಗೆ ಗೊತ್ತಿಲ್ಲ ಇದು ಅಂತ. ಮತಾಂತರ ನಿಷೇಧ ಕಾನೂನು ತರ್ತಾ ಇದ್ದಾರೆ ಯಾಕೆ ಅಂತ ಕೇಳಿದ್ರೆ, ಬಲಾತ್ಕಾರದ ಮತಾಂತರ ಕೂಡುದು, ಮೋಸ ವಂಚನೆ ವಶೀಲಿಗಳಿಂದ ಮತಾಂತರ ಮಾಡಬಾರದು ಅಂತ. ಭಾರಿ ದೊಡ್ಡ ಪ್ರಮಾಣದಲ್ಲಿ ಕ್ರಿಶ್ಚಿಯನ್ರು ಮುಸಲ್ಮಾನರು ಆಮೇಲೆ ಕಾಂಗ್ರೆಸ್ ಅವರಲ್ಲಿ ಎದ್ದು ಬಿಟ್ಟು ಹೇಳಿದ್ರು ಈಚೀಚೆ ಅಕ್ಕ ಮಲ್ಪೂಜೆ ಅಂತ ಇವ್ರು ಹೇಳುದು. ಅದಾದ್ಮೇಲೆ ಅವ್ರು ಹೇಳುದು ಎಂಗ್ಲು ಬಲಾತ್ಕಾರದ ಮಲ್ಪೂಜ ಎಂಗ್ಲು ಮೋಸ ವಸ್ತು. ಹಾಗಾದ್ರೆ ತಲೆಬಿಸಿ ಯಾಕೆ ನಿಮಗೆ ಆ ಕಾನೂನು ಬರುವಾಗ ಕುಂಬಳಕಾಯಿ ಕದ್ದವ ಹೆಗಲ್ ಮುಟ್ಟಿ ನೋಡಿದೆ ಅಂತ ನೀವು ಯಾಕೆ ನೋಡ್ತೀರಾ? ಅದನ್ನು ನಮ್ಮವರು ಇದ್ರ ಬಗ್ಗೆ ಹೇಳಿದ್ರ, ನಮ್ಮವರು ಇದ್ರ ಬಗ್ಗೆ ಮಾತಾಡಿದ್ರ, ನಮಗಿದು ಎಚ್ಚರಿಕೆ ಆಗ್ತಾ ಇದೆಯಾ? ಇಲ್ಲಂದ್ರೆ ಹಿಂದೂ ಸಮಾಜ ಉಳಿಯೋದಿಲ್ಲ, ಹಿಂದೂ ಸಮಾಜ ಉಳಿಯೋದಿಲ್ಲ, ಅದನ್ನ ನೆನ್ಪಿಟ್ಟುಕೊಳ್ಳಿ. ಹಿಂದೂ ಸಮಾಜ ಉಳಿಯೋದಿದ್ರೆ ಅನ್ನಪೂರ್ಣೇಶ್ವರಿಯಲ್ಲಿ ಉಳಿತಾಳೆ, ನಮಗೆ ಪೂಜೆ ಮಾಡಲಿಕ್ಕೆ ಆರಾಧನೆ ಮಾಡಲಿಕ್ಕೆ ಎಲ್ಲಿ ಜಾಗ ಎಲ್ಲಿದೆ ಜಗತ್ತಿನಲ್ಲಿ? ನಮಗೆ ಭಾರತ ಮಾತ್ರ ಇರುದು, ಈ ಮಣ್ಣು ಮಾತ್ರ ಇರುದು. ಈ ಮಣ್ಣಿಂದ ಓಡಿ ಹೋದರೆ ಮುಗಿಯಿತು ನಮ್ಮ ಕತೆ, ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಹಿಂದೂ ಸಮಾಜವನ್ನು ನಮ್ಮ ಮುಂದಿನ ಪೀಳಿಗೆ ಬೆಳಿಗ್ಗೆ ನಾವು ಭಾರಿ ಕೆಲಸ ಮಾಡ್ತೇವೆ, ಬೆಳಿಗ್ಗೆಯಿಂದ ರಾತ್ರಿವರೆಗೆ ಸುರಿಸಿ ನಾವು ಕೆಲಸ ಮಾಡ್ತೇವೆ. ಯಾಕಂದರೆ ನನ್ನ ಮುಂದಿನ ಪೀಳಿಗೆಗೆ ಒಳ್ಳೆಯದಾಗಲಿ, ನನ್ನ ಮಗಳಿಗೋ ಮಗನಿಗೋ ನನ್ನ ಮೊಮ್ಮಗನಿಗೋ ಆಗುತ್ತಾ? ನನ್ನ ಮಗಳು ನನ್ನ ಮೊಮ್ಮಗಳು ಅವಳು ಹಿಂದೂ ಆಗಿ ಉಳಿತಾಳಾ? ಅನ್ನಪೂರ್ಣೇಶ್ವರಿ ಶಿಷ್ಯಾಗಿ ಉಳಿತಾಳಾ? ಕದ್ರಿ ದೇವಸ್ಥಾನಕ್ಕೆ ಹೋಗುವವಳಾಗಿ ಆಗ್ತಾಳ ಅವಳು? ಅವನು ಆಗ್ತಾನ? ಈ ಪ್ರಶ್ನೆ ನಮ್ಮಲ್ಲಿ ಉದ್ಭವಿಸಬೇಕು ಅಂತ. ಅದಕ್ಕೋಸ್ಕರ ನಮ್ಮ ನಮ್ಮಲ್ಲಿ ಇದ್ದಂಥ ಸಣ್ಣ ಪುಟ್ಟ ದ್ವೇಷ ಭಾವನೆಯನ್ನು ಬಿಟ್ಟು ಒಟ್ಟು ಹಿಂದೂಗಳು ನಾವು ಅಂತ ಹೇಳಿ, ಹಿಂದೂ ಅಂದರೆ ತುಂಬ ಜನ ನಮ್ಮನ್ನು ಕಳೆದ ಒಂದು 100 ನೀವು ಸೆಕ್ಯುಲರ್ ವಿರೋಧಿ ಅಂದರೆ ನೀವು ಮುಸಲ್ಮಾನರ ವಿರೋಧಿ ಕ್ರಿಶ್ಚಿಯನ್ ವಿರೋಧಿ ಅಂತೆಲ್ಲ ಹೇಳ್ತಾ ಬಂದರು. ಖಂಡಿತ ಆಗಲಿ ಸಾಧ್ಯನಿಲ್ಲ. ನಾವು ಬೆಳಗ್ಗೆಯಿಂದ ರಾತ್ರಿವರೆಗೆ ಎಷ್ಟು ದೇವರನ್ನು ಪೂಜೆ ಮಾಡ್ತೇವೆ ನಾವು? ಬೆಳಗ್ಗೆ ಇವರು ಹೋಗಿ ಅಲ್ಲಿ ಶಿವನ ಪೂಜೆ ಮಾಡಿ ಬಂದವರು, ಈಗ ಅನ್ನಪೂರ್ಣೇಶ್ವರಿ ಪೂಜೆ ಮಾಡ್ತಾರೆ. ರಾತ್ರಿ ಸಂಜೆ ಹೊತ್ತಿನಲ್ಲಿ ನಾವು ಹೋದರೆ ಒಂದು ಕಲ್ಲು ಕಂಡರೆ ಕಲ್ಲು ರೊಟ್ಟಿ ಅಂತ ಹೇಳಿದ್ರೆ ಉಳ್ಳಲ್ಲಿ ಅಂತ ಹೇಳಿದ್ರೆ ಮಂಜುರ್ಲಿ ಅಂತ ಎಷ್ಟು ದೇವರನ್ನು ಪೂಜೆ ಮಾಡ್ತೇವೆ? ನಮಗೆ ಎಷ್ಟು ದೇವರನ್ನು ಪೂಜೆ ಮಾಡಿದರೆ ನಮಗೇನು ಸಮಾಧಾನ ಇಲ್ಲ? ಮತ್ತು ಆ ದೇವರನ್ನು ಇವ್ರ ದೇವರನ್ನು ನಾವು ದ್ವೇಷ ಮಾಡೋದಿಲ್ಲ, ಒಂದು ಪೂಜೆ ಮಾಡದೇ ಇರ್ಬೋದು, ದ್ವೇಷ ಮಾಡೋದಿಲ್ಲ ನಾವು. ಅಂಥ ವಿಶಾಲ ಮನೋಭಾವನೆ ಇರುವಂಥ ಹಿಂದೂಗಳು ನಾವು, ನಾವು ಆ್ಯಂಟಿ ಸೆಕ್ಯುಲರ್ ಜಾತ್ಯತೀತೆಗೆ ವಿರೋಧ ಆಗೋದು ಹೇಗೆ? ನಾವು ಮುಸಲ್ಮಾನರ ಹತ್ರ ಕೇಳಿ ನೀನು ಯಾರಿಗೆ ಒಳ್ಳೇದು ಮಾಡಬೇಕು ಅಂತ ಕೇಳಿದರೆ ಅವ ಹೇಳ್ತಾನೆ ಅಲ್ಲನನ್ನು ಪೂಜೆ ಮಾಡೋರಿಗೆ ಮಾತ್ರ ಅಂತ. ಕ್ರಿಶ್ಚಿಯನ್ರನ್ನು ಕೇಳಿ ಯೇಸುವನ್ನು ಪೂಜೆ ಮಾಡೋರಿಗೆ ಮಾತ್ರ ಒಳ್ಳೇದಾಗಲ್ಲ, ಅದಕ್ಕೆ ಮತಾಂತರ ಮಾಡೋದು. ನಾವೆಲ್ಲಿ ಮತಾಂತರ ಮಾಡಲಿಕ್ಕೆ ಹೋಗಿದ್ದೇವೆ? ನಾವು ಮತಾಂತರ ಮಾಡಲಿಕ್ಕೆ ಹೋಗಲಿಲ್ಲ. ನಾವು ನೀ ಯಾವ್ದೇವರನ್ನು ಬೇಕಾದ್ರೂ ಪೂಜೆ ಮಾಡು ಅಂತ ಇಲ್ಲಿಗೆ ಹೇಳಿರುವುದು ನನಗೆ ಅನಿಸ್ತದೆ. ತಂತ್ರಿಗಳು ಹೇಳ್ತಾರೆ ಅಥವಾ ನಮ್ಮ ಮನೆಯಲ್ಲಿ ಸಣ್ಣ ಒಂದು ಸತ್ಯನಾರಾಯಣ ಪೂಜೆ ಅಥವಾ ಶನಿ ಪೂಜೆ ಇನ್ನೊಂದು ಪೂಜೆ ನಾವು ಮಾಡಿಸ್ತೇವೆ. ದೇವರದಲ್ಲಿ ನಮಗೆ ಅದನ್ನು ಕೇಳುವ ಪುರುಸೊತ್ತು ಇರುವುದಿಲ್ಲ. ಇಲ್ಲಿ ಬಂದಾಗ ನೋಡಿ ನಾವು ಪಂಚಾಯತಿ ಹೊಡಿತಾನೇ ಇದ್ದೇವೆ, ಇನ್ನು ಸೀರೆ ಹಂಚ ಇನ್ನು ಕಿಕ್ಕೆಲ್ಲ ಕೇಳುವುದಿಲ್ಲ ಅಂತ. ಇಲ್ಲಿ ತಂತ್ರಿಗಳು ಕೊನೆಗೆ ಹೇಳ್ತಾರೆ ಅಥವಾ ನಮ್ಮ ಮನೆಯಲ್ಲಿ ಮಾಡುವಂಥ ಒಬ್ಬ ಪೂಜೆ ಪುರೋಹಿತರು ಹೇಳ್ತಾರೆ, ಎಲ್ಲ ಪೂಜೆ ಮುಗಿದು ಎಲ್ಲ ಪ್ರಸಾದ ಆಗಿ ಆದ ಮೇಲೆ ಅವ್ರು ಹೇಳ್ತಾರೆ ಮನೆ ಯಜಮಾನ ಯಜಮಾನ್ತಿ ಮಕ್ಕಳು ಬನ್ನಿ. ಬಂದ ಮೇಲೆ ಅವರು ಆ ತಟ್ಟೆಯನ್ನು ಇಟ್ಕೊಂಡು ಹೇಳ್ತಾರೆ ಇವತ್ತು ನೀವು ಮಾಡಿದಂಥ ಪೂಜೆಯಿಂದ ದೇವರಿಗೆ ಸಂತೃಪ್ತಿ ಆಗಿದೆ ಅಂತ. ಅದರಿಂದಾಗಿ ನಿಮಗೆ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ, ಅವ್ರು ಎರಡನೇ ಹೇಳಿದ್ದು ನಿಮ್ಮ ಕುಟುಂಬದವರಿಗೆ ಒಳ್ಳೆಯದಾಗಲಿ,
ಮೂರನೇ ದೇವರದವರು ನಿಮ್ಮ ಮನೆಯಲ್ಲಿರುವಂಥ ನಾಲ್ಕು ಕಾಲಿನ ಪ್ರಾಣಿಗಳಿಗೆ ಒಳ್ಳೆಯದಾಗಲಿ. ಆಮೇಲೆ ಏನು ಹೇಳ್ತಾರೆ ಗೊತ್ತುಂಟ ಅವನು? ಅವ್ರು ಹೇಳಿದೆ ಸರ್ವೇ ಜನ ಸುಖಿರಬಹುದು, ಲೋಕ ಸಮಸ್ತ ಸುಖಿರಬಹುದು. ಸರ್ವೇ ಜನ ಅಂದರೆ ಜಗತ್ತಿನ ಎಲ್ಲರಿಗೂ, ಲೋಕ ಸಮಸ್ತ ಅಂದರೆ 738 crore ಜನ ಇದ್ದಾರೆ ಜಗತ್ತಿನಲ್ಲಿ, ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಇಂಥ ಮಾಡಿರಿಸೋದು ಪುರುಷೋತ್ತಮನ ಪೂಜೆ, ಪೈಸೆ ಕೊಟ್ಟದ್ದು ಪುರುಷೋತ್ತಮನು. ಆ ಭಟ್ರು ಹೇಳೋದು ಇಡೀ ಜಗತ್ತಿನ 738 crore ಜನಕ್ಕೆ ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಎಲ್ಲದಕ್ಕೂ ಒಳ್ಳೆಯದಾಗಲಿ ಅಂತ ಹೇಳುವಂಥ ಜನ ನಾವು ರೀ. ನಾವು ಹಿಂದೂಗಳು, ನಾವು ಜಾತ್ಯತೀತನಿಗೆ ವಿರೋಧ ಆಗೋದು ಹೇಗೆ? ಆ್ಯಂಟಿ ಸೆಕ್ಯುಲರ್ ಆಗೋದು ಹೇಗೆ? ಸಾಧ್ಯವೇ ಇಲ್ಲ. ನಾವು ನಮಗೆ ಯಾವ ದೇವರನ್ನು ಪೂಜೆ ಮಾಡಿದ್ರು ನಮಗೇನು ಸಿಟ್ಟಿಲ್ಲ. ಯಾವ ಹೊತ್ತಿನಲ್ಲಿ ಪೂಜೆ ಮಾಡಿದ್ರು, ಯಾವ ಕಡೆಗೆ ಮುಖ ಮಾಡಿ ಪೂಜೆ ಮಾಡಿದ್ರು ನಮಗೇನು ಸಿಟ್ಟಿಲ್ಲ. ನಮಗೆ ಅದಕ್ಕೋಸ್ಕರ ಇದು ಉಳಿದ್ರೆ ಮಾತ್ರ ಶಾಂತಿ ಜಗತ್ತಿಗೆ ಶಾಂತಿ ಬರೋದು ಆವಾಗ ಮಾತ್ರ. ಒಂದು ಮಾತನ್ನು ಹೇಳಿ ನಾನು ಮುಗಿಸ್ತೇನೆ, ಯಾಕೆಂದರೆ ಎಲ್ರಿಗೂ ಅನ್ನ ಬೇಕು ಅಂತ ಆಗಿದೆ ಈಗ ಹೊಟ್ಟೆಗೆ. ಅನ್ನಪೂರ್ಣೇಶ್ವರಿ ಎಲ್ಲಿ ಪ್ರಸಾದ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಕಳೆದ ವರ್ಷ August 5 ಅಯೋಧ್ಯೆಯಲ್ಲಿ, ಕೆಲವರಿಗೆ ಅಯೋಧ್ಯೆ ಎಲ್ಲಿಂತಲೇ ಗೊತ್ತಿಲ್ಲ ಅಂತ ಪರಿಸ್ಥಿತಿ ನಮ್ಮದು, ಅಯೋಧ್ಯೆಯಲ್ಲಿ ಭೂಮಿ ಪೂಜೆ ನಡೀತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಪ್ರಮುಖರಾದಂಥ ಮೋಹನ್ಜಿ ಭಾಗವತರ ನೇತೃತ್ವದಲ್ಲಿ ನಮ್ಮ ದೇಶ ಕಂಡಂಥ ಅತ್ಯಂತ ಶ್ರೇಷ್ಠ ಒಬ್ಬ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಮೃತಹಸ್ತದಿಂದ ಬೆಳ್ಳಿ ಇಟ್ಟಿಗೆಯನ್ನು ಇಟ್ಟರು, ಭೂಮಿ ಪೂಜೆ ಆಯಿತು. ಅದನ್ನೆಲ್ಲರೂ ನೋಡಿದ್ದಾರೆ, ತುಂಬ ಜನ ನೋಡಿದ್ದಾರೆ, ನೀವೆಲ್ಲ ನೋಡಿರ್ಬೋದು ಅಂತ ಅನಿಸುತ್ತೆ. ಕೆಲವು ಜನ ರಾತ್ರಿಯಿಂದ ಭಜನೆ ಮಾಡ್ತಾ ಕೂತರು, ಪತ್ತಂಜಿಗೆ ಟೇಪ ಬರ್ಕೊಂಡು ಟೇಪ ಬರ್ಕೊಂಡು ಅವ್ರು ದೀಪನ ಬರು ಟೇಪ ಬರ್ಕೊಂಡು ಅಂತ ಎಲ್ಲರೂ TVಯಲ್ಲಿ ನೋಡಿದ್ದಾರೆ. ನಾವು ಮಾತ್ರ ಅಲ್ಲ, ಜಗತ್ತಿನ ಬೇರೆ ಬೇರೆ ದೇಶದ ಜನರು ನೋಡಿದ್ದಾರಂತೆ. ಅಲ್ಲಿ ಒಂದು ಅಮೇರಿಕಾದಲ್ಲಿ ಒಂದು ಟೈಮ್ಸ್ ಸ್ಕ್ವಯರ್ ಅಂತ ಇದೆ, ಒಂದು ಚೌಕ ನಾಲ್ಕು ಮಾರ್ಗ ಸೇರುವಂಥದ್ದು, ಆ ಇದರಲ್ಲಿ ಒಂದು ದೊಡ್ಡ ಪರದೆ ಹಾಕಿದ್ದಾರೆ. ಆ ಪರದೆಯಲ್ಲಿ ಇಲ್ಲಿ ಏನು ನಡೀತಾ ಇತ್ತು, ಇವರು ಮಾಡ್ತಾ ಇರುವಂಥ ಬೆಳ್ಳಿ ಟಿಕೆಟ್ದು ಉಳಿದಂಥದ್ದು ಅದು ಅಲ್ಲೇ ಬರ್ತಾ ಇತ್ತು. ಎದುರಿನಲ್ಲಿ ಒಂದು 3,000-4,000 ಜನ ಇದ್ದಾರಂತೆ, ಎಲ್ಲರೂ ಕುಣಿತಾ ಇದ್ರು, ಎಲ್ಲರೂ ಕುಣಿತಾ ಇದ್ರು. ಕುಣಿತಾ ಇರೋದ್ರಲ್ಲಿ ಯಾರ್ಯಾರಿದ್ರು ಹೇಳಿದ್ರೆ ಅಮೇರಿಕಾದ ಇರೋದು, ಭಾರತೀಯರು ಮಾತ್ರ ಅಲ್ಲ, ಅಮೇರಿಕ ಇತ್ತು, ಇಂಗ್ಲೆಂಡ್ ಇತ್ತು, ಜಪಾನ್ ಇತ್ತು, ಜರ್ಮನಿ ಇತ್ತು, ಆಸ್ಟ್ರೇಲಿಯಾ ಇತ್ತು, ಸ್ಪೇನ್ ಇತ್ತು, ಅಂತ ಎಲ್ಲ ದೇಶರು ಕುಣಿತಾ ಇದ್ರು. ಭಾರತೀಯರು ಹೀಗೆ ನೋಡಿದ್ರು, ಅಂದರೆ ಆಯ್ತದ ಈಗ ನಡೀತಾರೆ, ಮಾತ್ರ ಅಮೇರಿಕದ ಇಂಗ್ಲೆಂಡ್ ಅಂತ ಎಲ್ರಿಗೆ ಅನಿಸಿದ್ರೆ. ಅದಕ್ಕೋಸ್ಕರ ಅವ್ರು ಹೇಳಿದ್ರು ನೀವು ಯಾಕೆ ಕುಣಿತಾ ಇದ್ದೀರಾ, ನಾವು ಆದರೆ ಸರಿ ನೀವು ಯಾಕೆ ಕುಣಿನು. ಆವಾಗ ಅವ್ರು ಹೇಳಿದಂತೆ ಬೇರೆ ದೇಶದವರು, ರಾಮ ಬರ್ತಾ ಇದ್ದಾನೆ ಅಂತ. ರಾಮ ಬಂದರೆ ನಿಮಗೇನು ಮಾಡಿದ್ರೆ, ರಾಮ ಬಂದರೆ ರಾಮರಾಜ್ಯ ಬರ್ತದೆ, ರಾಮರಾಜ್ಯ ಬಂದರೆ ನಿಮಗೇನು. ಆಗ ಅವರು ಹೇಳಿರುವಂಥದ್ದು, ಇವತ್ತು ದಿನನಿತ್ಯ ಬೆಳಗ್ಗೆಯಿಂದ ರಾತ್ರಿವರೆಗೆ ವರ್ಷದಲ್ಲಿ 365 ಗಲಾಟೆ, ದುಂಬಿ, ಹತ್ಯೆ, ಭಯೋತ್ಪಾದನೆ, ಮತಾಂತರ ನಡೆದು ಶಾಂತಿ ಇಲ್ಲ ಮಾರೆ. ಬೆಳಗ್ಗೆಯಿಂದ ರಾತ್ರಿಯಿಂದ ಬೆಳಗ್ಗೆ ಆಗುದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ. ಕ್ಷಣ ಕ್ಷಣ ನಾವು ಅಶಾಂತಿಯಲ್ಲಿದ್ದೇವೆ, ಉದ್ವೇಗದಲ್ಲಿರ್ತೇವೆ. ಒಂದು ಸಲ ರಾಮ ಬಂದರೆ, ರಾಮರಾಜ್ಯ ಬಂದರೆ ಶಾಂತಿ ಸಿಗ್ತದೆ. ಜಗತ್ತಿನ ಜನಕ್ಕೆ ಅನಿಸಿದೆ ರಾಮ ಜಗತ್ತಿಗೆ ಬರಬೇಕು ಅಂತ. ನಾವು ಮಾತ್ರ ಅಲ್ಲ, ಈಗ ರಾಮನಲ್ಲಿ ಪ್ರತಿಷ್ಠೆ ಮಾಡಿದವರು ಕೆಲವರು ಈಗ ಬರ್ಪೇರಿಸೋ ಪುನಃ ಆಯ್ತಾ ಬರ್ಪೇರಿಸೋ ಪುನಃ ರಾಮನದು ಏನೇ ಅಂತ. ಅಷ್ಟಕ್ಕೆ ಅಲ್ಲ, ರಾಮನ ಪ್ರತಿಷ್ಠೆ ಅಂತ ಹೇಳಿದರೆ ಅದು ರಾಮರಾಜ್ಯದ ಪ್ರತಿಷ್ಠೆ ಜಗತ್ತಿನಲ್ಲಿ. ಮೊನ್ನೆ ಮೊನ್ನೆ ಅಮೇರಿಕ ದೊಡ್ಡಣ್ಣ, ಅಮೇರಿಕ ಹೇಳಿದಾಗೆ ಎಲ್ಲ ನಡಿಬೇಕು ಅಂತ, ಈಗ ಬದಲಾಗಿದೆ, ಈಗ ಭಾರತ ದೊಡ್ಡಣ್ಣನ ಸ್ಥಾನಕ್ಕೆ ಬರ್ತಾ ಇದೆ. ಭಾರತದ ಕೇಂದ್ರ ಅದು ಅಯೋಧ್ಯೆ ಆಗ್ತಾ ಇದೆ, ಅಯೋಧ್ಯೆ ಕೇಂದ್ರ ರಾಮ ಆಗ್ತಾ ಇದ್ದಾನೆ. ಅದಕ್ಕೆ ನಮ್ಮೆಲ್ಲರ ಹೃದಯದಲ್ಲಿ ರಾಮ ಮೂಡ್ತಾನ? ರಾಮ ಒಳ್ಳೆಯದು ಮಾಡಿದ್ದಾನೆ, ಕೆಟ್ಟವರಿಗೆ ಏನು ಮಾಡಬೇಕು ಅದನ್ನು ಮಾಡಿದ್ದಾನೆ. ದೇವರುಗಳೆಲ್ಲ ಹಾಗೆ ಮಾಡ್ತಾ ಇರುವಂಥದ್ದು. ಅದಕ್ಕೋಸ್ಕರ ನಾವು ಏನಾದ್ರು ಯೋಚನೆ ಮಾಡ್ಬೋದಾ? ಸಮಾಜ, ನಮ್ಮ ಸಮಾಜ ಅಲ್ಲಿ ಕಷ್ಟದಲ್ಲಿದ್ದಾರೆ, ದುಃಖದಲ್ಲಿದ್ದಾರೆ, ನೋವಿನಲ್ಲಿದ್ದಾರೆ. ಆ ಒಂದು ಕಡೆಯಲ್ಲಿ ಅವರಿಗೆ ಸೇವೆ ಮಾಡ್ತಾ ಮಾಡ್ತಾ ಇನ್ನೊಂದು ಕಡೆಯಲ್ಲಿ ಯಾರು ಸಮಾಜ ಕಂಟಕರಾಗಿರ್ತಾರೆ, ದೇಶ ಕಂಟಕರಾಗ್ತಾರೆ, ಧರ್ಮ ಕಂಟಕರಾಗಿರ್ತಾರೆ, ಅವರಿಗೂ ಏನು ಯಾವ ರೀತಿಯಲ್ಲಿ ನಾವು ಅವರನ್ನು ಎದುರಿಸ್ಬೇಕು, ಆ ರೀತಿಯಲ್ಲಿ ಎದುರಿಸುವಂಥ ಶಕ್ತಿಯನ್ನು ನಾವು ಗಳಿಸ್ಕೊಳ್ತೇವ, ಚಿಂತನೆಯನ್ನು ಮಾಡ್ತೇವ? ಆ ರೀತಿ ಹಿಂದೂ ಸಮಾಜ ಹೇಳಬೇಕು ಅಂತ, ನಮ್ಮ ದೇವದೇವತೆಗಳಿಗೆ ಅಪಮಾನ ಮಾಡಿದರೆ, ಏನಾದರೂ ನಮ್ಮ ಹೆಣ್ಣು ಮಕ್ಕಳಿಗೆ ತೊಂದರೆ ಮಾಡಿದರೆ, ನಮ್ಮ ಹಸುಗಳಿಗೆ ಏನಾದರೂ ಅತ್ಯಾಚಾರ ಮಾಡುವಂಥ ಕೆಲಸಗಳನ್ನು ಮಾಡಿದರೆ, ನಾವು ಅದರ ವಿರುದ್ಧ ಎದ್ದು ನಿಲ್ತೇವೆ. ಎದ್ದು ನಿಲ್ಲುವುದೇ ಜೀವಂತಿಗೆ ಲಕ್ಷಣ. ಜೀವಂತ ಅಂದರೆ ಏನು ಮತ್ತೆ? ಜೀವಂತಿಗೆ ಅಂದರೆ ಹಾಗೆ ನೀವೆಲ್ಲ ನೋಡಿದ್ದೀರಾ, ಮಳೆಗಾಲದಲ್ಲಿ ನೆಲವನ್ನು ಹೀಗೆ ಒಕ್ಕಿದರೆ ಒಂದು ನಕ್ಕುರು ಅಂತ ಒಂದು ಸಿಗ್ತದೆ, ನೋಡಿದ್ದೀರಲ್ಲ. ಮನುಷ್ಯ ಭಾರಿ ಶ್ರೇಷ್ಠ, ನಾವು ಶ್ರೇಷ್ಠ ಜೀವಿ ಅಂತ ಹೇಳ್ಕೊಳ್ತೇವೆ. ನಮ್ಮ ಮುಂದಿನ ಇದು ಯಾವುದು ಪ್ರಮೋಷನ್ ಯಾವುದು ಅಂದರೆ ದೇವರು ಅಂತ ಹಾಗೆ ಇರುವಂಥವ್ರು ನಾವು. ನೀವ ನಕ್ಕುರು ಜಂತುವಿನಲ್ಲಿ ಕೀಳು ಜಂತು, ನೀವು ಅದನ್ನು ಮುಟ್ಲಿಕ್ಕೆ ಹೋಗಿ ಮುಟ್ಟರ್ಜಿ ತುಲ್ಲರ್ ಅಂತ ಹೇಳಿದ್ದಾರೆ ತುಳುವಿನಲ್ಲಿ. ಒಂದು ನಕ್ಕುರು ತುಲ್ಲರ್ತದೆ ಅಂತ ಆದರೆ ಹಿಂದೂ ಸಮಾಜ ತುಲ್ಲರದು ಬೇಡವಾ? ನಾವು ಎದ್ದು ನಿಲ್ಲೋದು ಬೇಡವಾ? ನಾವು ಹೋರಾಟ ಮಾಡೋದು ಬೇಡವಾ? ನಮ್ಮ ನಮ್ಮ ಜೀವನದ ಪ್ರಶ್ನೆ, ಸಮಾಜದ ಪ್ರಶ್ನೆ, ದೇಶದ ಪ್ರಶ್ನೆ,
ನಮ್ಮ ಧರ್ಮದ ಪ್ರಶ್ನೆ, ನಮ್ಮ ಸಂಸ್ಕೃತಿಯ ಪ್ರಶ್ನೆ, ಜೀವನ ಮೌಲ್ಯದ ಪ್ರಶ್ನೆ. ಜಗತ್ತಿಗೆ ಕೊಡಬೇಕಾದಂಥ ದೊಡ್ಡ ಜವಾಬ್ದಾರಿ ಜಗತ್ತು ನಮಗೆ ಕೊಡ್ತಾ ಇದೆ. ಅದನ್ನು ನಿರ್ವಹಿಸುವಂಥ ಶಕ್ತಿ ನಾವು ಗಳಿಸಬೇಕು. ಅದಕ್ಕೋಸ್ಕರ ಅನ್ನಪೂರ್ಣೇಶ್ವರ ನಾವು ಅದನ್ನು ಕೇಳುವ, ಉಳಿದದ್ದೆಲ್ಲ ಮತ್ತೆ ತಾನು ತಾನಾಗಿ ಬರ್ತದೆ. ಅದಕ್ಕೋಸ್ಕರ ಅನ್ನಪೂರ್ಣೇಶ್ವರ ನಮ್ಗೆ ಹೇಳಬೇಕು, ಯಾವುದೇ ಸಂದರ್ಭ ಬಂದರೂ ಕೂಡ ಇಡೀ ಹಿಂದೂ ಸಮಾಜ ನೀವು ಒಟ್ಟಾಗಿ ನಿಂತುಕೊಳ್ಳಿ, ಅನ್ಯಾಯವನ್ನು ಪ್ರತಿಭಟಿಸಿ, ಎಲ್ಲೆಲ್ಲಿ ನ್ಯಾಯ ಕೊಡಬೇಕು ಅಲ್ಲಿ ನ್ಯಾಯ ಕೊಡುವಂಥ ಕೆಲಸ ಮಾಡಿ ಅಂತ ಒಂದು ಶ್ರೇಷ್ಠವಾದಂಥ ಕಾರ್ಯದ ಮಧ್ಯದಲ್ಲಿ. ಅದಕ್ಕೋಸ್ಕರ ಇವತ್ತು ಚಂಡಿಕಾ ಯಾಗ ಮಾಡಿರುವಂಥದ್ದು ನಾವು. ಆ ಯಾಗದ ಮುಖಾಂತರ ಎಲ್ಲ ಕೆಟ್ಟದನ್ನು ಹಾಕಿ ಒಳ್ಳೆಯದರ ಕಡೆಗೆ ಹೋಗಬೇಕು ಅಂತ ಯಜ್ಞದ ಮೂಲ ಚಿಂತನೆ ಹಾಗೆ. ಅದಕ್ಕೋಸ್ಕರ ನಮ್ಮ ಮನಸ್ಸಿನಲ್ಲಿದ್ದಂಥ ಕೊಡಕನ್ನು ಹಾಕಿ ಅದರಿಂದ ಪಡೀತಾ ಇರುವಂಥ ಒಳ್ಳೆಯದನ್ನು ನಮ್ಮ ಹೃದಯದಲ್ಲಿ ತುಂಬಿಸಿಕೊಳ್ಳೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಒಂದೇ.